Beko. Naya Beko. Beko. Naya Beko. ಯಾತಕ್ಕಾಗಿ ಹೋರಾಟ ರೈತವರೇ ಇದು ಸರ್ಕಾರಕ್ಕೆ ಅಧಿಕಾರ ಅಧಿಕಾರ ಎಲ್ಲರೂ ಕೈ ಎತ್ತಿರಿ ಕರ್ನಾಟಕ ರೈತ ಪ್ರಾಂತ ಸಂಘಟನೆಗೆ ರೈತರ ಬಗ್ಗೆ ಬಂದಿದ್ದೇವ್ರಿ ಎಲ್ಲರೂ ಇಲ್ಲಿ ಮಹಿಳೆಯರು ಮತ್ತು ಎಲ್ಲ ಜನ ಸೇರಿದ್ದೀವಿ ನಮ್ಗಂತೂ ಈ ರೈತರ ಬಗ್ಗೆ ಸ್ಟ್ರೈಕ್ ಮಾಡಿ ಮಾಡಿ ಏನು ನ್ಯಾಯಾಲಯ ಸಿಗ್ತಾ ಇಲ್ಲ ಬಟ್ ರೈತರಿಗೆ ನ್ಯಾಯ ಕೊಡ್ತೀವಿ ಅಂತಾರ ಬಟ್ ಏನು ನ್ಯಾಯನೇ ಸಿಗ್ತಾ ಇಲ್ಲ ಇದ್ರ ಬಗ್ಗೆ ಸರ್ಕಾರಕ್ಕೆ ಗಮನಕ್ಕೆ ತರ್ಲತ್ತೀವಿ ನಾವು ಇಲ್ಲಂದ್ರೆ ಮತ್ತೆ ತುಂಬಾ ದೊಡ್ಡ ಹೋರಾಟ ಮಾಡ್ಬೇಕಾಗ್ತದೆ ನಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಮತ್ತೆ ಹೋರಾಟ ಮಾಡ್ಬೇಕಾಗ್ತದೆ ಇದ್ರ ಇವಾಗ ಏನು ಹೇಳ್ತಾ ಇದ್ದೀವಿ ನಮ್ಮ ರೈತರ ಬಗ್ಗೆ ಅವ್ರದ್ದು ಏನು ಮನವಿ ನಾವು ಪತ್ರ ಕೊಡ್ಲತ್ತೀವಿ ಅದ್ರ ಬಗ್ಗೆ ಗಮನ ಕೊಡ್ರಿ ಅಂತ ನಾವು ಸರ್ಕಾರಕ್ಕೆ ಹೇಳ್ಕೋದು ಇಷ್ಟೇನೋ ಮುಂದೆ ಮತ್ತೆ ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಶ್ರೀಲ ಗಾಯ್ಕೊಡ್ರಿ ಸೇನೆ ರೈತ ಸಂಘದ ಸ್ಟೇಟ್ ಪ್ರಧಾನ ಕಾರ್ಯದರ್ಶಿ ನಮಗೆಲ್ಲ ತಿಳಿದಿರುವ ಹಾಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಾಸುದೇವ್ ಮೇಟಿ ಅವರ ಬಣದ ವತಿಯಿಂದ ನಾನು ಜಿಲ್ಲಾಧ್ಯಕ್ಷರಾದ ಪ್ರಶಾಂತ್ ಗೌಡ ಮಾಲಿಪಾಟೀಲ್ ಅವರ ನಮ್ಮ ನೇತೃತ್ವದಲ್ಲಿ ಯುವದಿಂದಿನ ಕಲಬುರಗಿಯ ಎಲ್ಲ ತಾಲೂಕಿನ ನಮ್ಮ ರೈತ ಸಂಘದ ವತಿಯಿಂದ ಮುಖ್ಯಮಂತ್ರಿಗಳಿಗೆ ಈ ಒಂದು ಮನೆಯನ್ನು ನಾವು ನೀಡಲಿಕ್ಕೆ ಬಂದಿದ್ದೀವಿ ಇವತ್ತು ನಾವೆಲ್ಲರೂ ಕೂಡ ನಿಮ್ಮ ನಾವು ಈ ಕೇಂದ್ರ ಸರ್ಕಾರ ಏನು 3 ಬಿಲ್ಲನ್ನು ವಾಪಸ್ ತೊಗೊಂಡಿತ್ತು ಅದು ರಾಜ್ಯ ಸರ್ಕಾರ ಇನ್ನೂ ಕೂಡ ವಾಪಸ್ ತೊಗೊಂಡಿಲ್ಲ ಆ ಒಂದು ನೀತಿಯ ವಿರೋಧವಾಗಿ ಈ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ ಅದರ ಜೊತೆಗೆ ಭಾಳಷ್ಟು ಮೊನ್ನೆ ತಾನೇ ಒಂದು ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನು ಮಾಡಿ ಗೋಮಾಳದ ಜಾಗಗಳನ್ನು ಖಾಸಗೀಕರಣ ಮಾಡಿ ಬೇರೆ ಬೇರೆ ಸಂಘ ಮೊದಲಿಗಿಂತಲೂ 524 ಅಡಿಯಷ್ಟು ಹೆಚ್ಚಿಗೆ ಮಾಡಬೇಕು ಅದರಿಂದ ಸಾಕಷ್ಟು ರೈತರ ಜೀವನಕ್ಕೆ ಒಂದು ಒಂದು ಹಸಿರು ಒಂದು ಜೀವನವನ್ನು ಒಂದು ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಒಂದು ಮುಖಾಂತರ ನಾವು ಸರ್ಕಾರಕ್ಕೆ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಮತ್ತು ಈ ಸ್ವಾಮಿನಾಥನ್ ಡಾಕ್ಟರ್ ಸ್ವಾಮಿನಾಥನ್ ಅವರ ವರದಿಯ ಪ್ರಕಾರ ಜಾರಿ ಆಗಬೇಕು ಮತ್ತು ಬೆಂಬಲ ಬೆಲೆ ಕಾನೂನುಗಾತ್ಮಕವಾಗಿ ಜಾರಿಗೆ ತರಬೇಕು ಮತ್ತು ನಾನಾ ಒಂದು ಬೇಡಿಕೆಗಳು ಒಂದು ನಮ್ಮ ಪ್ರದೇಶದಲ್ಲಿ ಗುಲ್ಬರ್ಗಾ ಪ್ರದೇಶದಲ್ಲಿ ಸಾಕಷ್ಟು ಒಂದು ಸಿಮೆಂಟ್ ಫ್ಯಾಕ್ಟ್ರಿ ಆಗಿರ್ಬೋದು ಸಕ್ಕರೆ ಕಾರ್ಖಾನೆ ಆಗಿರ್ಬೋದು ಅನಧಿಕೃತವಾಗಿ ಗೋಮಾಳಗಳ ಜಾಗಗಳನ್ನು ಮತ್ತು ಭಾಳಷ್ಟು ಒಂದು ರೈತರ ಹೊಲಗಳನ್ನು ಕಲುಷಿತಗೊಳಿಸಿ ಭಾಳಷ್ಟು ಸಮಸ್ಯೆಯನ್ನು ಉಂಟು ಮಾಡಿದೆ ಆ ಒಂದು ಸಣ್ಣ ಒಂದು ಬೇಡಿಕೆಗಳನ್ನು ನಾವೆಲ್ಲ ಇಟ್ಕೊಂಡು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಆದ ಕಾರಣ ಸರ್ಕಾರ ಅತಿ ಒಂದು ತೀವ್ರಗತಿಯಲ್ಲಿ ಈ ಒಂದು ಪರಿಶೀಲನೆ ಈ ಒಂದು ಪ್ರತಿಭಟನೆ ಈ ಒಂದು ಬೇಡಿಕೆಗಳನ್ನು ಪರಿಶೀಲನೆ ಮಾಡಿ ನಮ್ಮ ರೈತರಿಗೆ ನ್ಯಾಯ ಕೊಡಬೇಕಾಗಿ ನಾವು ತಮ್ಮ ಹತ್ರ ಮಾಧ್ಯಮ ಹತ್ರ ಮತ್ತು ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿಕೊಡ್ತೇವೆ ಪ್ರಶಾಂತ್ ಗೌಡ ಮಾಲಿಪಾಟೀಲ್ ಅಂತ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರು ವಾಸುದೇವ ಮೇಟಿಯವರ ಬಣವಾಗಿ